ನಾನು ಕನ್ಫ್ಯೂಸ್ ಆಗಿದ್ದೀನಿ, ನನಗೆ ಡೌಟ್ ಕ್ಲಿಯರ್ ಮಾಡಿ. ಇವತ್ತು ನಾನ್ ಟ್ರೈನರ್ ಅಲ್ಲ, ನೀನ್ ಟ್ರೈನರ್. ಫುಡ್ ಪ್ಯಾಲೆಸ್ ನ ಹೇಗ್ ತಗೋಬೇಕು? ಪ್ಯಾಚಸ್ ಅಲ್ಲಿ ಅಟ್ಯಾಚ್ ಮಾಡ್ಬೇಕು. ಬಿಟ್ಬಿಟ್ಟು ನೈಟ್ ಬಿಟ್ಬಿಟ್ಟು ಮಾರ್ನಿಂಗ್ ತೆಗಿಬೇಕು. ಎಷ್ಟು ಜನ ಕುಡಿದಿದ್ದೀರಾ ಫುಡ್ ಪ್ಯಾಲೆಸ್? ಚೆನ್ನಾಗಿದೆ ಅಂತ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿದ್ರೆ ಅಲ್ಲ. ಸ್ಟುಪಿಡ್ನೆಸ್. ಕರ್ನಾಟಕದಿಂದ ಮಾಡಿದ ಈ ಸರ್ಕಸ್ ನನಗೆ ಗೊತ್ತು, ನನಗೆ ಮೆಸೇಜ್ ಬಂದಿತ್ತು ಮನೆಯ ಸರ್ ಕಡೆಯಿಂದ. ಬಟ್ ಯಾರು ಮಾಡಿದ್ರೆ ಅಂತ ಹೇಳಲ್ಲ, ಹೆಸರು ನನಗೆ ಗೊತ್ತಿಲ್ಲ, ಬಟ್ ಮಾಡಿದ್ರೆ. ಫುಡ್ ಪ್ಯಾಲೆಸ್ ಅಂತ ದೊಡ್ಡ ದೊಡ್ಡ ಸ್ಟೋರಿ ಇದೆ ನಮ್ಮ ಕರ್ನಾಟಕದಲ್ಲಿ. ಎಷ್ಟೋ ಪರವಾಗಿಲ್ಲ, ನೀವು ತೆಲಂಗಾಣ ಕಡೆ ಹೋದ್ರೆ ಎವ್ರಿ ಡೇ ಒಂದೊಂದು ಕೇಸ್ ಬರುತ್ತೆ, ಎವ್ರಿ ಡೇ ಒಂದೊಂದು ಕೇಸ್. ನಮ್ಮವ್ರು ಏನೇನು ಏನೇನು ಎಕ್ಸ್ಪೆರಿಮೆಂಟ್ ಮಾಡ್ತಿದಾರೆ ಅಂದ್ರೆ ಒಂದೊಂದ್ ಸರಿ ನಂಗೆಲ್ಲ ಹೆಮ್ಮೆ ಆಗುತ್ತೆ. ಸಿ ಎಂ ಡಿ ಗಿಡಗಳು ಕೊಡ್ತಿದ್ದಾರೆ, ದಟ್ಸ್ ಓಕೆ. ಅದೆಲ್ಲ ಸ್ಟ್ರಾಂಗ್ ನ್ಯೂಟ್ರಿಷನ್ ಇರೋದು. ನ್ಯಾನೋ ಟೆಕ್ ನ ಹೇರ್ ಆಯಿಲ್ ಆಗಿ ಯೂಸ್ ಮಾಡಿದ್ದಾರೆ ಯಾರು? ನಮ್ಮ ಸ್ಟೇಟ್ ಅಲ್ಲ, ಬೇರೆ ಕಡೆ ನ್ಯಾನೋ ಟೆಕ್ ಯೂಸ್ ಮಾಡಿ ದೇ ಹ್ಯಾವ್ ಯೂಸ್ ಇಟ್ ಆಸ್ ಹೇರ್ ಆಯಿಲ್. ಹೇರ್ ಗ್ರೋತ್ ಆಗಿದೆ ಮೇಡಮ್, ಫೋಟೋ ನೋಡಿದ್ರೆ. ಇಟ್ ಈಸ್ ಹ್ಯೂಮನ್ ಬಾಡಿ, ನಾಟ್ ಇಟ್ ಈಸ್ ಅ ಸಾಯಿಲ್. ಯಾಕಂದ್ರೆ ಇದು ಇನ್ಗ್ರೀಡಿಯಂಟ್ ಕಂಟೆಂಟ್ಸ್ ಸೂಸೈಡ್ ಮಾಡ್ಕೊಳ್ಳೋ ಪ್ಲಾನ್ ಇದ್ರೆ ಫುಡ್ ಪ್ಯಾಲೆಸ್ ಬಿಟ್ಬಿಡಿ, ಆಗಲ್ಲ. ವಿನಿಗರ್, ಬ್ಯಾಂಬೋ ಸ್ಟಿಕ್, ಬ್ಯಾಂಬೋ ವಿನಿಗರ್, ವಿಟಮಿನ್ ಸಿ ಇದೆ, ಶುಗರ್ ಕೇಕ್ಸ್, ಕಪ್ಪಿನ ವೇಸ್ಟ್ ಏನ್ ಬರುತ್ತೆ ಅದನ್ನ ಯೂಸ್ ಮಾಡಿದ್ದಾರೆ ಟೆಕ್ಸ್ಟ್. ಅದೆಲ್ಲ ಸೂಸೈಡ್ ಮಾಡ್ಕೊಳಕ್ ಆಗಲ್ಲ, ಇಟ್ಸ್ ಅ ವೇಸ್ಟ್ ಆಫ್ ಟೈಮ್. ಪ್ಲೀಸ್ ಪ್ಲೀಸ್, ನಾನು ಒನ್ ಅಂಡ್ ಹಾಫ್ ಇಯರ್ ಹೇಳ್ತೀನಿ, ಯಾರು ಕೂಡ ಡೋಂಟ್ ಡ್ರಿಂಕ್ ಫುಡ್ ಪ್ಯಾಚಸ್. ಅರವತ್ತು
ಬಿಕಾಸ್ ಕಾಲಿನಲ್ಲಿ ಟ್ರಿಗರ್ ಮಾಡಿದಾಗ 64 ಪಾಯಿಂಟ್ಸ್ ಇನ್ ಬಾಡಿ ಆಕ್ಟಿವೇಟ್ ಆಗುತ್ತಂತೆ. ಬಟ್ ಏನು ಒಂದು ಪ್ರಾಬ್ಲಮ್ ಅಂದ್ರೆ ಇಂಟರ್ ಕನೆಕ್ಟೆಡ್ ಆಗಿದೆ. ನನ್ನ ರೈಟ್ ಲೆಗ್ ಬಂದು ಡೌನ್